ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂತಹ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಬೆಳಿಗ್ಗೆ 4:30 ನಿದ್ರೆಯಿಂದ ಎದ್ದು ರೇವಣ್ಣ ವಾಕಿಂಗ್. ಜೈಲಿನ ಬ್ಯಾರಕ್ನಲ್ಲಿ ಕೆಲ ಹೊತ್ತು ವಾಕಿಂಗ್ ಮಾಡಿದ್ದಾರೆ ರೇವಣ್ಣ. ಇಂದು ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ ಹಿನ್ನೆಲೆ. ಬೇಲ್ ಸಿಗುತ್ತಾ ಅಥವಾ ಜೈಲು ವಾಸ ಮುಂದುವರಿಯುತ್ತಾ ಎನ್ನುವ ಟೆನ್ಷನ್ ಅಲ್ಲಿ ರೇವಣ್ಣ. ರೇವಣ್ಣಗೆ ಕಾಫಿ ನೀಡಿದ್ದಾರೆ ಜೈಲ್ ಸಿಬ್ಬಂದಿ. ಕಾಫಿ ಕುಡಿದ ಬಳಿಕ ದಿನಪತ್ರಿಕೆಯಲ್ಲಿನ ವಿದ್ಯಮಾನಗಳ ಕಡೆ ಕಣ್ಣಾಡಿಸಿದ್ದಾರೆ ರೇವಣ್ಣ. ಜೈಲಿನ ಮೆನು ಪ್ರಕಾರ ಇಂದು ಉಪ್ಪಿಟ್ಟು ನೀಡಿದ್ದಾರೆ ಜೈಲು ಸಿಬ್ಬಂದಿ. ಅತ್ಯಾಚಾರ ಸಂತ್ರಸ್ತೆ ಕಿಡ್ನಾಪ್ ಕೇಸಲ್ಲಿ ರೇವಣ್ಣಗೆ ಜೈಲು ವಾಸ. ಕಳೆದ 5 ದಿನಗಳಿಂದ ಜೈಲಿನಲ್ಲಿ ಇರುವಂತಹ ರೇವಣ್ಣ ಸಾಮಾನ್ಯ ವಿಚಾರಣಾ ದಿನ ಬಂದಿನಂತೆ ದಿನ ಕಳೀತಾ ಇದ್ದಾರೆ ರೇವಣ್ಣ. ಇನ್ನು ಬೇಲ್ ಸಿಗುವ ನಿರೀಕ್ಷೆಯಲ್ಲಿ ರೇವಣ್ಣ ಚಡಪಡಿಕೆ. ಬೇಲ್ ಸಿಕ್ಕರೆ ಬಿಡುಗಡೆ ಭಾಗ್ಯ, ಇಲ್ಲ ಅಂದ್ರೆ ಜೈಲಿನಲ್ಲಿ ಸೆರೆವಾಸ ಮುಂದುವರಿಕೆ ಸಾಧ್ಯತೆ. ಏನ್ ನಿದ್ದೆ ಮಾಡ್ತಾ ಇದ್ರೆ ಇಲ್ವ ಎಲ್ಲ ನೀವು ತಿಂಡಿ ಮಾಡಿದ್ರಣ್ಣ? ತಿಂಡಿ ಮಾಡಿದ್ರ? ತಿಂಡಿ ಆಯ್ತು. ಏನಂತ ಫ್ಯಾಮಿಲಿ ಬರ್ಬೇಕಂತ. ಕ್ಷಣ ಕ್ಷಣದ ಸುದ್ದಿಗಾಗಿ News81 ಕನ್ನಡ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.